ಜಾರಿಣಿಯಂತೆ ನಡ ಬೀದಿಯಲ್ಲಿ ಪರ ಪುರುಷರಲ್ಲಿ ಆಡುತ್ತಿರುವಿಯಲ್ಲ, ನಾಚಿಕಾಗದಿಲ್ಲವೇ ನಿನಗೆ? ಅಣ್ಣ, ಬಾಯಿ ಮುಚ್ಚು ಅರ್ಥ ಮೀರಿದವಳೆ. ಇನ್ನೊಮ್ಮೆ ಅಣ್ಣನೆಂದು ಕರೆದರೆ ನಿನ್ನ ನಾಲಿಗೆಯನ್ನು ಕತ್ತರಿಸುವೆ. ಏನಣ್ಣ, ಈ ನಿನ್ನ ತಂಗಿಯನ್ನು ಜಾರಣಿಯೊಂದಿಗೆ ಹೋಲಿಸುವಿಯ? ಮತ್ತಿನ್ನೇನು? ಕಂಡ ಹುಡುಗರೊಡನೆ ವೇಷಿಯರ ತರ ಕೈ ಹಿಡಿದು ಕುಣಿಯುವ ನಿನ್ನನ್ನು ನನ್ನ ತಂಗಿ ಎಂದು ಹೇಳಲು ನಾಚಿಕಾಗುತ್ತದೆ. ರಘು, ಇನ್ನು ಮುಂದೆ ವಿಚಾರಿಸದೆ ಕಂಡಂತೆ ಮಾತನಾಡಬೇಡ. ಓಹೋ, ನೀನು ಈ ಆದರಿಗಿತ್ತಿ ಹಿಟ. ಈಗಿಂದೀಗಲೇ ನಿಮ್ಮಿಬ್ಬರನ್ನು ಕೊನೆ ಕಾಣಿಸಿ ಬಿಡುವೆ. ಕೊಲ್ಲಣ್ಣ, ಕೊಂದು ಹಾಕ್ಬಿಡು. ನಿನ್ನಂತ ತಲೆ ಕಟ್ಟವರಿಗೆ ತಂಗಿಯಾಗಿ ಬದುಕೋದಕ್ಕಿಂತ ಸಾಯೋದೇ ಲೇಸು. ಘಾತಕತನದ ಕೆಲಸ ಮಾಡುವುದಲ್ಲದೆ ಬುದ್ಧಿ ಬೇರೆ ಹೇಳಲು ಬರುವೆಯ? ಏನ ನಿನಗ್ ಬುದ್ಧಿ ಹೇಳೋದಕ್ಕೆ ನಾನೆಷ್ಟು ಅವಳು ಅಂದು ನಾನು ಎಷ್ಟೊಂದು ಪರಿಪರಿಯಾಗಿ ಕೇಳ್ಕೊಂಡೆ. ಆದ್ರೆ ಬೆಳಗು ನಿಂತ ತಂಗಿಯ ಭವಿಷ್ಯವನ್ನು ಅರ್ಥ ಮಾಡ್ಕೊಳ್ಳದೆ ಮನೆ ಬಿಟ್ಟು ಹೊರಟು ಹೋದ ನಿನಗೆ ಇವತ್ತೆಲ್ಲಿಂದ ಕಾಳಜಿ ಬಂತಣ್ಣ? ನೋಡೋಣ, ಆಪತ್ಕಾಲದಲ್ಲಿ ನನಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡಿದ ಈ ವಿಜಯರವರು ನನಗೆ ಮದುವೆ ಆಗೋದಕ್ಕೆ ನಿರ್ಧಾರ ಮಾಡ್ಕೊಂಡಿದ್ದಾರೆ. ಈ ವಿಚಾರ ಏನಾದ್ರು ನಿನಗೆ ಗೊತ್ತೇನಣ್ಣ? ಸತ್ಯವೇ ವಿಜಯ್? ಗಾಳಿ ನೀರಿನಷ್ಟೇ ಸತ್ಯ. ವಿಜಯ್, ನೀನು ಸಿರಿವಂತ,
ಅರಸ ವಂಶದ ಹುಡುಗ. ಮೇಲಾಗಿ ನಾನು ಕೆಲಸಕ್ಕಿರುವ ಢಣಿ ನಾಗರಾಜನ ಸೋದರ. ಅಂಥವನು ನೀನು ಬಡವರ ಮನೆಯಲ್ಲಿ ಹುಡುಗಿ ಒಡನೆ ಲಗ್ನ ಆಗುತ್ತೆ ಎಂದರೆ ಇದು ನಂಬಲು ಅಸಾಧ್ಯವಾದ ವಿಷಯ. ಏಕೆಂದರೆ ನೀನು ಮನಸ್ಸು ಮಾಡಿದರೆ ನನ್ನ ತಂಗಿಗಿಂತ ಹೆಚ್ಚಿನ ಸುಂದರ ಸುಕುಮಾರಿಯರನ್ನು ಕೈ ಹಿಡಿದಿರಬಹುದು. ಅಂಥವನು ನೀನು ಈ ರೀತಿ ಮೋಸದ ಆಟವನ್ನಾಡಲು ನನಗಿಷ್ಟವಿಲ್ಲ. ಇದು ಮೋಸವಲ್ಲ ರಘು, ನನ್ನ ಅಚಲವಾದ ನಿರ್ಧಾರ. ಆದರೂ ನೀನು ನಾಗರಾಜನ ತಮ್ಮ. ನಾಗರಾಜನ ತಮ್ಮನಾದರೂ ನನ್ನ ವಿಚಾರಗಳು ನಾಗರಾಜನಿಗಿಂತ ಬೇರೆ. ಹೇಗೆ ಸಾಧ್ಯ? ಹಾವಿನ ಬೆನ್ನಿಂದ ಹಾವೇ ಹುಟ್ಟುತ್ತದೆ ವಿನಾ ಹಸುವಲ್ಲ. ಆದಿಯಲ್ಲಿ ದೇವನಾದರೂ ಒಂದೇ ಗರ್ಭದಲ್ಲಿ ಜನಿಸಿದರು, ಪ್ರವೃತ್ತಿಯಲ್ಲಿ ಭಿನ್ನರಲ್ಲವೇ? ನನ್ನ ಆಳು ಪುರಾಣ ನನಗೆ ಬೇಕಾಗಿಲ್ಲ. ನಾನು ಹೇಳುವುದು ಪುರಾಣವಲ್ಲ, ನನ್ನ ವರ್ತಮಾನದ ನಿಜ ಸ್ಥಿತಿ. ನನ್ನ ಮಾತನ್ನು ನಂಬುರಗು, ನಾನು ವಂಚಕನಲ್ಲ. ಏನೇ ಆದರೂ ಈ ವಿಷಯದಲ್ಲಿ ನಾಗರಾಜನ ಒಂದು ಬೇರೆ ವಿಚಾರಿಸುವುದೇ ಅಗತ್ಯ. ಅವನು ಈ ಮದುವೆಗೆ ಒಪ್ಪಲಾರ. ಹಾಗಾದರೆ ಈ ಮದುವೆಗೆ ನಾನು ಒಪ್ಪಲಾರೆ. ಮನೆಯಲ್ಲಿ ಹಿರಿಯರ ಮಾತನ್ನು ಎಲೆ ಮೀರಲಚ್ಚಿಸಿದ ನಿನ್ನಂಥ ನಡತೆ ಮೀರಿದವನ ಜೊತೆ ನನ್ನ ತಂಗಿಯ ಮದುವೆ ನಡೆಯಲಾರದು. ಹಿರಿಯರನ್ನು ತುಚ್ಛವಾಗಿ ಕಾಣುವ ನೀವು ಅತಿ ಸ್ವತಂತ್ರ ಅಪಾಯಕಾರ್ಯ. ಕಮಲೇ, ನಡಿ ಮನೆಗೆ. ನನ್ನಣ್ಣ ನಾಗರಾಜ, ಕಮಲೆಯಣ್ಣ ರಘು, ಇವರಿಬ್ಬರು ಎಂದಿದ್ದರು ನಮಗೆ ಗಂಟಾಂತರ ತಂದೊಡ್ಡುವರೇ. ಇರಲಿ, ಉಪಾಯದಿಂದ ಇವರಿಬ್ಬರ ಕಣ್ಣು ತಪ್ಪಿಸಿ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಳ್ಳುವುದೇ ಉತ್ತಮ. ताऊ की फोटो ले लो, ले लो भाव की फोटो ले लो, लाला के संग ले लो, साला के संग ले लो, ससुरे के संग ले लो, सास के संग ले लो, अपनों के संग पराए के संग खासों खास की ले लो। इसकी फोटो उसकी फोटो एल्बम में रख देना, मेरी फोटो छुपा कर सबसे लॉकर में रख देना। जो अगर किसी की नजर पड़ी फोटो पे तो सुन, थप्पड़ मारूंगी साला थप्पड़ मारूंगी, थप थप थप्पड़ मारूंगी, थप्पड़ मारूंगी साला थप्पड़ मारूंगी, थप थप थप्पड़ मारूंगी। मेरे संग फोटो खिंचवाना, इधर उधर ना हाथ लगाना, थप्पड़ मारूंगी थप्पड़ मारूंगी, शरीफों वाली शक्ल बनाना, दिल में जो है चेहरे पे न लाना, थप्पड़ मारूंगी थप्पड़ मारूंगी। सिंगल फोटो होने दो, मिंगल फोटो होने दो, ग्रुप में फोटो लेना हो कोई हर्ज नहीं ले लो, लेकिन फोटो ये जो आम किया, लोगों में जो बदनाम किया, थप्पड़ मारूंगी साला थप्पड़ मारूंगी, थप थप थप्पड़ मारूंगी।
तो सुन लो थप्पड़ मारूंगी थप्पड़ मारूंगी किसी भी एंगल में हो ले लो जो गाड़ा मन से देखा तो थप्पड़ मारूंगी थप्पड़ मारूंगी नजर में बात करना हाथ लगाना लेकिन मॉर्फिंग करके प्रिंट किया अपलोड किया और लिंक दिया थप्पड़ मारूंगी साला थप्पड़ मारूंगी थप थप थप्पड़ मारूंगी थप्पड़ मारूंगी साला थप्पड़ मारूंगी थप थप थप्पड़ मारूंगी ಈಕೆ ನನ್ನ ತಂಗಿ ಮಂಜುಳು ನೋಡ್ರಪ್ಪ. ಸಣ್ಣ ವಯಸ್ಸಿನಾಗ ನಮ್ಮಪ್ಪ ನಮ್ಮವ್ವ ಇಬ್ಬರು ಆಗ್ಯಾರ ಅಂತೇಳಿ ಇನ್ನೊಂದು ಮಾಡಮ್ಮ ಅಂತೇಳಿ ಯಾಕಂದ್ರೆ ಆಡೋಕೆ ಹೋಗಿ ಯಾವುದೋ ಕರೆಕ್ಟ್ ಬಾಳಬೇಕು ನಮ್ಮಪ್ಪ ನಮ್ಮವ್ವ ನಿಗ್ರಿಕೊಂಡ್ಬಿಟ್ರು. ಅವಲ್ಲಿಂದ ಕಣ್ಣಾಗ ಕಸರು ಹೋದಂಗ ನಮ್ಮ ತಂಗಿ ನಂಗೆ ಮೆಸಿನ್ ಬರೇ 10 ನಂಬರ್ ತಿಂದು ಮೆಸಿನ್. ಏನವ ತಂಗಿ ಮಂಜುಳ ಬಿಎ ಮುಗಿಸಿ ಊರಾಗ ಕುಂತು ಬಿಟ್ಟಿಲ್ಲವ, ದಾರ ಹೊಡೆದಾಗ ಎಮ್ಮೆ ಸಾರಿ ಮುಗಿಸ್ಬಿಟ್ಟಿತ್ತವ. ಹೋಗ್ಲಿ ಬಿಡೋಣ, ಮುಂದೆ ನಾನು ಎಮ್ಮೆ ಮಾಡಿ ನಾನು ಮಾಡೋದಾದ್ರೆ ಏನಿದೆ ಹೇಳು? ಹೌದು ಬಿಡು ತಂಗಿ, ಈಗ ನೀನು ಮುಂದೆ ಓಡಿ ಮಾಡೋದಾದ್ರೆ ಏನು? ಈಗ ನಿಮ್ಗೆ ಬೇಕಾಗಿದ್ದ ಬ್ಯಾರೆ ಇದ್ದಂಗೆ. ನನಗೆ ಬೇಕಾಗಿದ್ದ ಏನಣ್ಣ? ಅದು ನನಗೆ ಬೇಕಾಗಿದ್ದು ಬೇರೆದು. ಮದುವೆ ತಂಗಿ ಮದುವೆ ಕರೆ ಹೇಳ್ಬೇಕಂದ್ರ ಇವತ್ತಿನ ಕಾಲದ ಹರಿಯದ ಹುಡುಗಿನ ಮನೆಯಾಗ ಇಟ್ಕೊಂಡು ಕುಂದ್ರೋದು, ಒಂದು 50 ತೊಲೆ ಬಂಗಾರ ಕಾಯೋದು, ಎರಡೋ ಒಂದ ನೋಡ್ತಂಗಿ. ನಿನ್ನ ಮದುವೆ ಮಾಡಿಬಿಟ್ರೆ ನನಗೆ ಅರ್ಧ ಚಿಂತಿನ ಕಡೆ ಮಾತಾಡ್ ನೋಡವ. ಅಣ್ಣ ಹೌದವ್ವ, ನಾನು ಅದು ನಾನು ಅಣ್ಣ ನಿನ್ನ ತಂಗಿ ಮುಂದೇನು ಹೇಳಮ್ಮ. ಅದಲ್ಲಣ್ಣ, ನಾನು ಈ ಊರಲ್ಲಿ ಆಗರ್ಭ ಶ್ರೀಮಂತ ನಾಗರಾಜ್ ಅಂತ ಇದ್ದಾರಲ್ಲ, ಅವ್ರನ್ನ ನಾನು ಮನಸ್ಸಾರ ಇಷ್ಟಪಟ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ಅವರು ಅಷ್ಟೇ, ಅವರು ಕೂಡ ನನ್ನನ್ನ ಪ್ರೀತಿ ಮಾಡ್ತಾ ಇದ್ದಾರಣ್ಣ. ಯಾಕೆ ತಂಗಿ, ನಮ್ಮ ಊರವ್ರು ಅರೆ ಹುಡುಗರಿಗೆ ಏನು ಪಾಚ್ ಹೊಡೆದೈತೆ, ಲಕೋಗೇನು ಹೊಡೆದೈತೆ, ಹೋಗಿ ಹೋಗಿ ಆಡೋದು ಅಂಕಲ್ಗೆ ಕೊಂಡು ಬಿದ್ದೀಯಲ್ಲ ನೀನು. ಅಲ್ಲ ತಂಗಿ, ನಿನಗಾಗಿ ಈಗ ಗೊತ್ತಾಗತ್ತಿಲ್ಲ, ಮದುವೆ ಆದ್ಮೇಲೆ ರಾತ್ರಿ ಗೊತ್ತಾಗ್ತೈತಿ. ಅವಾಗ ಮಂಚದ ಮೇಲೆ ಒಬ್ಬಕ್ಕೆ ಕುಂತ್ಕೊಂಡು ಅಯ್ಯಯ್ಯಪ್ಪ ನಮ್ಮಣ್ಣ ಬಂಗಾರ ಹೇಳ್ದಂಗೆ ಹೇಳಿದ್ನಲ್ಲಿ ನಾನು ಹೋಗಿ ಹೋಗಿ ಆಡ್ದಾರ್ದು ಅಂಕಲ್ ಗೊಂಡು ಬೇಕಲ್ಲಿ ಯಮ್ಮ ಇದಕ್ಕೆ ನೋಡ್ರಿ ಸ್ವಲ್ಪ ಆಗವಲ್ರಿ ಯವ್ವ. ಸ್ವಲ್ಪ ನುಗ್ಗೆಕಾಯಿ ತಿಂದ್ರ ಸ್ವಲ್ಪ ಆದೈತಂತ ನಮ್ಮ ಮುದ್ನಗುಡಿ ಬಸಪ್ಪ ಮಾವು ಹೇಳಿದ್ನಲ್ಲಿ ಯಾಕ ನಾನು ಜಲಾಲ್ ಸಾಬನ್ ತಕ 1 kg ನುಗ್ಗೆಕಾಯಿ ತಂದು ಮಾಡಿ ಅಂಕಲ್ ಉಣಿಸ್ತೀನಿ ಯವ್ವ. ಈ ಅಂಕಲ್ 1 kg ನುಗ್ಗೆಕಾಯಿ ಒಬ್ಬತ್ತ ತಿಂದು ಯಾರೋ ಸತ್ತಾರಂತ ಭಜನೆ ಮಾಡಕ್ ಹೋಗ್ನಲ್ಲಿ ಯಾಕ. ನೋಡ ತಂಗಿ, ಆ ಜನ ಬರೀ ಹಣ್ಣಿನ ಕಂಡ ತಿಂದು ಸಿಪ್ಪಿ ಬೀಸೋಡ ಜನ ಅವರು, ಸರಿ ಇಲ್ಲ. ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡ. ಅವರು ತಪ್ಪವಾಗಿರ್ಬೇಕು, ಎತ್ತರವಾಗಿರ್ಬೋದು, ಆದ್ರೆ ಅವ್ರ ಮನಸ್ಸು ಬಂಗಾರ. ಯಾಕೆ ಹೇಳು? ಒಂದ್ಸತಿ ನನ್ನ ಮಾನ ಹೋಗು ಮುಂದ, ಇನ್ನೂ ಒಂದ್ಸರಿ ನನ್ನ ಪ್ರಾಣ ಹೋಗು ಮುಂದ ಬಂದು ಕಾಪಾಡ್ದಂತ ನನ್ನ ಪಾಲಿನ ದೇವ್ರು ಅಣ್ಣ ಅವರು. ದೇವ್ರಂತ ನೀನ್ ಅನ್ಕೊಂಡೀವ ಯವ್ವ. ನೋಡವ್ವ, ಅವ್ರು ಕೂಡ ಮಾತಾಡೋದು, ನಾಗರಾವನ್ ಕೂಡ ಆಟ ಆಡೋದು, ಎರಡೋ ಒಂದ ನೋಡು. ಏನೇ ಆಗಲಿ ಲಗ್ನ ಆಗೋ ತನಕ ನೀನು ನಮ್ಮ ಮೈ ಮೇಲೆ ಸ್ವಲ್ಪ ಹೆಸರಿಟ್ಕೊಂಡು ನಡಿಯವ್ವ. ಆಯ್ತು ಅಣ್ಣ, ನೀನು ಹೇಳ್ದಾಗೆ ಕೇಳ್ತೀನಿ, ಆದ್ರೆ ಮದುವೆ ಮಾತ್ರ ಅವ್ರನ್ನೇ ಮಾಡ್ಕೊತೀನಿ. ನಿನ್ನಿಷ್ಟವ, ಆಮೇಲೆ ಹೋಯ್ಕನಕ್ಕೆ ನೀನು ನಾನಲ್ಲ. ನೋಡ್ದಂಗಿ ಇವತ್ತಂದಿಟ್ಟು ನೀನು ಮನೆಯಾಗಿರ, ನಿಮ್ಮ ಮತ್ತಿಗೆ ತವ್ರಿಗೆ ಹೋಗ್ಯಾಳ, ನಂದು ಅಂದಿಟ್ಟು ಇಲ್ಲಿ ಕೆಲಸ ಐತಿ, ಯಾವ್ದ್ರ ನಮ್ಗೆ ನೋಡಿಕೊಂಡ್ ಬಾ ಫ್ರೆಂಡ್ ಹಿಡ್ದೈತಿ, 1 ವಾರ ಹತ್ತಿ ಮತ್ತಿಗೆ ಊರಿಗೆ ಹೋಗಿ. ಅಣ್ಣ ಗೊತ್ತಣ್ಣ, ನೀನು ಯಾವ ಕೆಲ್ಸಕ್ಕೆ ಹೊಂಟಿ ಅಂತ ನನ್ಗೆ ಗೊತ್ತು. ಗೊತ್ತಲ್ಲಮ್ಮ, ನಮ್ಮಮ್ಮ ಬಂಗಾರ ಗುಂಡಿ. ನೀ ಏನಾರು ಮಾಡು, ಆ ಅಂಕಲ್ ಜೊತೆನೇ ನನ್ನ ಮದುವೆ ಮಾಡು. ಆಯ್ತು ತಂಗಿ, ಬೆಳತನ ಓಡಾಡಕ್ಕೆ ನೀನು, ನಾನಲ್ಲ. ಆಮೇಲೆ ತಂಗಿ, ಈ ನಿನ್ನ ಅಣ್ಣನಕ್ಕ ಸಂತೋಷಕ್ಕಾಗಿ ಒಂದು ಸಾಂಗ್ ಆಡ್ತೀಯಮ್ಮ. ಊರಮ್ಮ ಯಾವಾಗ ಸಿಗುತ್ತೋ ಯಾವಾಗೆಲ್ಲ ಮತ್ತೆ ಏ ಸಿಕ್ಕಾಗ ಶಿವ ಅನ್ಸ್ಕೊಂಡ್ಬಿಡಕಮ್ಮ. ಏನಮ್ಮ ಹೋಗಿ ಎಲ್ಲೆಲ್ಲೋ ಸಾಂಗ್ ಮಾಡಿ ಬರ್ತಿದ್ಯಾ, ಮತ್ತೆ ಈ ತಂಗಿ ಜೊತೆಗೆ ಒಂದು ಸಾಂಗ್ ಬೇಕಾ? ಇರು ತಂಗಿ, ಅಣ್ಣ ತಂಗಿ ಎಂಬುದು ಇಷ್ಟೇನಮ್ಮ. ಈ ಸರಿ ತಂಗಿ ಪಾತ್ರ ಮಾಡಿದೆ, ಇನ್ನೊಂದ್ಸರಿ ಈ ಹೇಳ್ತಿ ಪತ್ರ ಮಾಡ್ಲೆ? ಸರಿ ಅಣ್ಣ, ಈ ತಂಗಿ ಮೇಲೆ ಪ್ರೀತಿಯಿಂದ ನೀನೇ ಒಂದು ಹಾಡು ಹಾಡು. ನನಗೆ ಅವ ಆಡಕ್ಕೆ ಬರಲ್ಲ ಯಾವ ನೀನು ಕಂಠ ಸರಿಗಲ್ಲ, ಒಂದು ಕಂಠ. ಸರಿ, ಹಾಗಾದ್ರೆ ನಾವಿಬ್ರು ಡ್ಯಾನ್ಸ್ ಮಾಡೋಣ. ಆಯ್ತಮ್ಮ. ಅಣ್ಣ ತಂಗಿ ಹಾಡು ಅವ್ರು ಆಡ್ತಾರೆ. ಮಾಸ್ತರ ಅಪ್ಪ, ನಮ್ಮಪ್ಪ
ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ ಸಂತೋಷದಲ್ಲಿ ಮನನಲಿದಾಡಲಿ ಬಾಳು ಹಾಯಾಗಲಿ ದೈವ ತಂದಂತವರ ನೀನು ಎನ್ನಲು ದೈವ ತಂದಂತವರ ನೀನು ಎನ್ನಲು ನನ್ನ ಬಂಗಾರದಂತ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ ಸಂತೋಷ ತುಂಬಿ ಮನನಲಿದಾಡಲಿ ಬಾಳು ಹಾಯಾಗಲಿ ಕಣ್ಣೊರೆಸುತ್ತ ಹಾಡುವೆನು ನನ್ನ ಬಂಗಾರ ತಂಗಿ ಬಾಳೆಲ್ಲವೂ ನಗೆ ಹಾಡಲಿ ನಾವು ಹಬ್ಬಸು ನಾನು ಮನೆಗೆ ಹೋಗಿ ಬರ್ತೀನಿ. ಹಲೋ ಚಾಣಕ್ಯ, ಎಸ್ ಬಾಸ್. ಕಿರಿ ಕನ್ನಡಿ ಹಿರಿ ಸೂರ್ಯನನ್ನೇ ಸೆರೆ ಹಿಡಿಯುತ್ತದಲ್ಲವೇ? ತಮ್ಮ ಮಾತಿನ ಅರ್ಥ? ಆ ಬಡ ಬಿಕಾರಿ ಚಂದ್ರನ ತಂಗಿ ಕಮಲೆ ತನ್ನ ಸೌಂದರ್ಯವೆಂಬ ಕನ್ನಡಿಯಿಂದ ಹಿರಿ ಸೂರ್ಯನಂತಿರುವ ನನ್ನ ತಮ್ಮನನ್ನು ಸೆರೆ ಹಿಡಿದಿದ್ದಾಳೆ. ಅಷ್ಟೊಂದು ರೂಪವತಿಯೇ ಆ ಕಮಲೆ? ರೂಪದಲ್ಲಿ ರಂದೇ ಅವಳು. ರಂಬೆಯ ಅವಳಾದರೆ ಅವಳ ನಾಟ್ಯ ಇಂದ್ರನ ವೈಭವ ಹೊಂದಿರುವ ನಾಗರಾಜನ ಹೃದಯ ಮಂದಿರದಲ್ಲಿ ನಡೆಯಬೇಕೇ ಏನ? ಬುದ್ಧಿ ಬಲಿಯದ ಬಾಲಕ ಇದೇನ ಮುಂದಲ್ಲ. ಏನಂದೆ? ತಮ್ಮ ಬಯಸಿದ ಹೆಣ್ಣಿನ ಮೇಲೆ ಅಣ್ಣನು ಕಣ್ಣಾಕುವುದು ಇದು ತಪ್ಪಲ್ಲವೇ ಚಾಣಕ್ಯ? ತಮ್ಮ ಬಯಸಿದ ಹೆಣ್ಣೆಂದು ತಿಳಿದು ಕಣ್ಣೆದುರಿಗಿದ್ದ ಸಿಹಿ ಮಾವಿನ ಹಣ್ಣನ್ನು ತಿನ್ನದೆ ಬಿಟ್ಟರೆ ಅದರ ಮೇಲಿನ ಯಾಮೋಹ ತಪ್ಪಿದಂತಾಯಿತು. ಮೋಜಿನ ಈ ಜೀವನ
ಸಿಂಹಾಸನದಲ್ಲಿ ಸುಖವಾಗಿ ಈಜುವವನೇ ಜಾಣ. ಇದು ಸಾಧ್ಯವಿಲ್ಲ. ಅವಳೊಂದಿಗೆ ನನ್ನ ಸಹೋದರನು ವಿವಾಹ ಹೋಗಲು ಯತ್ನಿಸುತ್ತಿದ್ದಾನೆ. ರಾಜವಂಶದ ತಾವು ಒಂದು ಅತಿ ಸಾಮಾನ್ಯ ಬಡ ಕುಟುಂಬದೊಂದಿಗೆ ಬೇಗದನ ಬೆಳೆಸಿದಿರ. ಅದು ಸಾಧ್ಯವಿಲ್ಲ. ಒಟ್ಟಾರೆ ಈ ಮದುವೆಯನ್ನು ನಿಲ್ಲಲೇಬೇಕು. ನಾಗರಾಜರೇ, ಈ ಮದುವೆ ತಪ್ಪಲೇಬೇಕೆಂಬ ವಿಚಾರ ತಮಗಿದ್ದರೆ ತಾವು ತಮ್ಮ ಮನವನ್ನು ಕಲ್ಲಾಗಿಸಿ ಆದರೂ ಕಮಲೆಯ ಮಾನ ಸುರಗೊಯ್ಯಲೇಬೇಕು. ನಂತರ ಚೀಲ ಹೋದ ಆ ಹೆಣ್ಣನ್ನು ವಿಜಯನು ಕಣ್ಣೆತ್ತಿಯೂ ನೋಡಲಾರ. ಹಾಗಾದರೆ ಈ ರೋಗಕ್ಕೆ ಇದೆ ಸರಿಯಾದ ಮದ್ದು ಅನ್ನುವೆಯೋ? ಆರೋಗ್ಯ ರೋಗಕ್ಕೆ ತಕ್ಕ ಮದ್ದು, ಕಾಮಕ್ಕೆ ತಕ್ಕ ಕಲೆ, ಯುದ್ಧಕ್ಕೆ ತಕ್ಕ ಅಸ್ತ್ರ ಎಲ್ಲವೂ ಈ ಚಾಣಕ್ಯನಿಗೆ ಕರಗತ. ನೋಡಿ, ಸುಭಾಷ್ಯ ಶೀಘ್ರಂ. ಹಿಂದೆ ಈಗಲೇ ಚಂದ್ರನ ಕೂಲಿಯಿಂದ ಬರುವುದರೊಳಗಾಗಿ ವಿಜಯನ ಹೆಸರೇಳಿ ಅವಳನ್ನಿಲ್ಲಿಗೆ ಕರೆತಂದು ಶೀಲ ಕಳೆದು ಕಳಿಸಿಬಿಡಿ. ಸೂಳೆಯಾಗಿ ಬಾಳನ್ನೇ ಗೋಳಾಟದಲ್ಲಿ ಕಳೆಯಲಿ. ಅದ್ಭುತವಾದ ಉಪಾಯ. ಒಂದೆಡೆಗೆ ಸಕ್ಕಿನಿಂದ ಉತ್ತರಿಸಿದ ಸುಂದರಿಯ ಕಮಲೆ ಈ ಸಮಾಜದ ರಸಿಕರ ಮಂದ ಮನೆ ತಣಿಸುವ ವ್ಯಭಿಚಾರಿಯಾದಾಗಲೇ ನನ್ನ ಮನಕ್ಕೆ ಶಾಂತಿ. ಭದ್ರ, ಏ ಭದ್ರ, ಬಂದಿದ್ದಾನೆ. ನಮ್ಮ ವಿಜಯನ ಹೆಸರೇಳಿ ರಘುವಿನ ತಮ್ಮ ತಂಗಿಯನ್ನು ಕಮಲೆಯನ್ನು ಕರೆದುಕೊಂಡು ಬಾ. ಈ ವಿಷಯ ಗುಟ್ಟಾಗಿರಬೇಕು. ಅಪ್ಪಣೆ. ಎಲ್ಲಿರುವನು? ವಿಜಯ್ ಎಲ್ಲಿದ್ದಾನೆ ಅಣ್ಣ? ಯಾಕೆ ವಿಜಯ್, ಈ ನಿನ್ನ ಮನದರ್ಸಿಯ ಜೊತೆ ಮಾತನಾಡೋದಕ್ಕೆ ಮನಸ್ಸಿಲ್ವೇ? ಅದು ಇವರೇ ನೋಡಮ್ಮ. ಯಾರು? ಏಕೆ ವಿಜಯ್? ಈ ನಿನ್ನ ಮನದರ್ಸಿ ಜೊತೆ ಮಾತನಾಡೋದಕ್ಕೆ ನಿನ್ನ ಮನಸ್ಸಿಲ್ವೇ? ಬರಿಯ ಮಾತನಾಡಲೇಕೆ ಕಮಲ? ನಡನೆ ಹಪ್ಪಿ ಮುತ್ತಾಡಲು ಮನ. ಮೋಸ, ಇದು ಮೋಸ. ಇವರು ನನ್ನ ಭಾವ ನಾಗರಾಜ್ರವರಲ್ವೇ? ಭಾವ ನಾನಲ್ಲ, ಭುವನ ವಿರಾಮನು ನಾನು. ಪ್ರೇಮ ರಶ್ಮಿಯಿಂದ ಭುವಜೇನನ್ನು, ಈ ಭುವನಯನನ್ನು, ಈ ಭಾವಕ್ಕೆ ಬೇಗನೆ ಬಂದು ಈ ಭುವಜನ ಸೇರು. ಇಂದಿನ ಪ್ರೇಮ ಮಿಲನ, ಇಂದಿನ ಬಾಳು ಸುದಿನ. ಸುದಿನವಲ್ಲ, ಇದು ನನ್ನ ಕಾಹುಂತ ಹರಣಕ್ಕೆ ಬಲಿ ಬೀಸುತ್ತಿರುವ ಕರಾಳ ದಿನ. ಪಿತ ಸಮಾನ ಭಾವನೆ, ಸುತೆ ಸುದೆಯನ್ನು ಸಮಾನ ಮನಕ್ಕೆ ಆಹ್ವಾನಿಸುತ್ತಿರುವ ದೈತ್ಯ ಕೃತ್ಯದ ದಿನವಿದು. ಭಾವ, ಈ ನಿಮ್ಮ ಭಾವ ಸೊಸೆಗೆ ದೈವ ನೀನು, ನನ್ನ ಮತ್ತು ವಿಜಯರ ಪ್ರೇಮ ಭವಿಷ್ಯ ನೀನು. ದಯವಿಟ್ಟು ನಿನ್ನ ಕಾಲ್ ಬಿದ್ದು ಕೇಳ್ಕೊಳ್ತೀನಿ, ನನ್ನನ್ನು ಬಿಟ್ಟು ಬಿಡಿ. ರಾ
ರಕ್ಷಕನು ನಾನು. ಓ ನನ್ನ ಚೆಲುವಿನ ಪುತ್ತಳೆ, ನನಗಿಳಿದ ಕಾಮೋಚ್ಚರ ನೆತ್ತಿಗೇರಿ ಸುಡುತ್ತಿರುವ ಈ ನಿನ್ನ ಕಾಮಾಗ್ನಿ ರೂಪರಾಣಿಗೆ ಮುತ್ತಿಗೆ ಹಾಕುವ ಮೊದಲೇ ರತಿಯಾಗಿ ಈ ಮನ್ಮಥನ ಶಯನವನ್ನ ಅಲಂಕರಿಸಿದ್ದರೆ ಕುಬೇರನ ಹಣದಾಗಿರುವನ್ನೇ ನಿನ್ನ ಕಾಲ್ಪುರದಲ್ಲಿ ಚಂದ್ರೆ. ಅದು ಹಣವಲ್ಲ, ನನ್ನ ಪಾಲಿನ ಹೆಣ. ಈ ಚಾಂಡಾಳನಿಗೆ ಎಷ್ಟು ಕೈ ಮುಗಿದು ಬೇಡ್ಕೊಂಡ್ರು ಬೆಲೆ ಇಲ್ಲದಂತಾಯ್ತಲ್ಲ. ನೋಡು, ಒಟ್ಟಿ ಹೆಣ್ಣೆಂದು ತಿಳಿದು ಅತ್ಯಾಚಾರವೆಸಗಿದ್ರೆ ನೀನು ಸತ್ತು ನರಕದಲ್ಲಿ ಕೊಳೆಯಬೇಕಾದಿತ್ತು. ಪಾಪದ ಕೃತ್ಯವನ್ನು ಮಾಡಿದ್ರೆ ಸುಟ್ಟು ಹೋಗ್ತೀಯಾ? ಎಚ್ಚರದಿಂದಿರು. ಪಾಪ ಪುಣ್ಯ, ಸ್ವರ್ಗ ನರಕ, ಧರ್ಮಗಳ ಬೀದಿಯನ್ನೊಟ್ಟಿ ಪಾರಾಗಲು ಯತ್ನಿಸುತ್ತಿರುವೆಯಾದರೆ ಮುಟ್ಟು ಭಾರಿ ಮಾಡವೇ. ಹರಿತಿಗೋ ಸತ್ತಾಗ ಹರಿಯದೆ ಬರುವ ನರಕಕ್ಕಿಂತ ಬದುಕಿದ್ದಾಗ ಹರಿತು ಅನುಭವಿಸುವ ಸ್ವರ್ಗ ಸುಖವೇ ಲೇಸು. ರೀತಿಗೆಟ್ಟ ನಾಯಿ. ನಾಯಿಯಲ್ಲ, ಎದರಿಗೆ ಸಿಹಿ ಕಪ್ಪಿನ ತೋಟಕ್ಕೆ ಇರುವ ಲಗ್ಗೆ ಹಾಕುವ ಮದ್ದಾನೆ. ದೂರ ಸರಿಯಾಚೆ ದುರಾತ್ಮ. ಹೆಣ್ಣಂದ್ರೆ ಕಾಮದ ಗೊಂಬೆ ಎಂದು ತಿಳಿದುಕೊಂಡಿರುವಿಯಾ? ನೋಡು, ಪ್ರಸನ್ನಗ ಬಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮನ ಹಾಗೆ ಕತ್ತಿ ಹಿಡಿಯೋದಕ್ಕೆ ಈ ಹೆಣ್ಣು ಹಿಂಜರಿಯುವುದಿಲ್ಲ ಅನ್ನೋದನ್ನ ಮರಿಬೇಡ. ಕತ್ತೆಯನ್ನು ವೇದಾಂತದ ತುದಿರುಳನ್ನರಿಯದೆ ಹೋದರು ನಿನ್ನಂತ ಹೆಣ್ಣು ಕತ್ತೆಯನ್ನನುಭವಿಸುವ ಸ್ವರ್ಗ ಸುಖವನ್ನು ಬಲ್ಲ. ಮಿತ್ರದ್ರೋಹಿ ಎಂಬ ಅರ್ಥವನ್ನು ಸರಿಯಾದ ಸನ್ನಿವೇಶದಲ್ಲಿ ನನಗೆ ನಿನ್ನ ಗೆಳೆತನ ಕಟ್ಟಿದದಕ್ಕೆ ಸರಿಯಾದ ಪ್ರತಿಫಲ ಸಿಕ್ಕಿತು. ದ್ರೋಹಿ ಚಾಂಡಾಲ, ನಂಬಿದವರ ಕುತ್ತಿಗೆ ಕೊಯ್ಯುವುದು ಎಂದು ಕಲಿತೆ. ಬಾ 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 ಕಲಿಯುಗದ ದುಶ್ವಾಸನ ಬಾ. ಅನುದಿನವೂ ಅದಿಯರಿಯದ ಚಲವಿಯರ ಬಟ್ಟ ಬರೆಗಳನ್ನರಿದು ಬಲತ್ಕರಿಸುವಾಗ ಬಾರದ ಈ ಪೌರುಷ, ಈ ಆಕ್ರೋಶ ನಿನ್ನ ತಂಗಿಯ ಸೆರಗಿಗೆ ಕೈ ಹಾಕಿದ ಮಾತ್ರಕ್ಕೆ ಅದು ಎಲ್ಲಿಂದ ಬಂತು? ನಿನ್ನ ತಂಗಿಯರಂತೆ ಇತರರು ಹೆಣ್ಣಂದಿರಲ್ಲವೇ? ಬೇರೆ ಹೆಣ್ಣಗಿರದ ಬೆಲೆ ಈ ನಿನ್ನ ತಂಗಿ ಎಂಬ ರಸವಾದ ಹೆಣ್ಣಿಗೆ. ರಘು, ಜಾಣತನದಿಂದ ವರ್ತಿಸಿದರೆ ಈ ನರಾಂತಕನ ಕರಾಳ ಕೈಗಳಿಂದ ಕಡೆಗದು. ಮನುಷ್ಯೋತ್ತವನ್ನ ಮಾರಿಕೊಂಡ ನರಹದಮ, ತಂಗಿಯನ್ನು ಒಪ್ಪಿಸಿ ಎಂದು ಅಣ್ಣನಾದವನಿಗೆ ಹೇಳುವಿಯಲ್ಲ, ವಾಚಿಕಾಗದಿಲ್ಲವೇ ನಿನ್ನ ಏಸಿ ಜನ್ಮಕ್ಕೆ? ಪುಂಡರ ಗಂಡರೆನಸಿಕೊಂಡ ಪಾಂಡವರೇ ಪ್ರಸಂಗ ಬಂದರಲ್ಲಿ ದ್ರೌಪದಿಯ ಸೀರೆಯನ್ನು ಸೆಳೆದರು. ಷಂಡರಂತೆ ಕುಳಿತಿದ್ದಾಗ ನಿನ್ನಂತ ತಲೆ ಹಿಡುಕನು ತಂಗಿಯ ನಪ್ಪಿಸುವವರಲ್ಲಿ ಯಾವ ಕಡಿಯವಾಣವಿರಲಿ. ತಂಗಿ, ನಿನ್ನಂತ ಮುದ್ದ ತಂಗಿಯ ಮನ ಹೈರಾರದ ಕಟು ಹೃದಯ ಕಣಮ್ಮ. ಇಂಥ ಶ್ವಾನಗಳ ಮಾತು ಕೇಳಿ ನಿಜವಾದ ಸುಖವನ್ನು ಕಡೆಗಾಣಿಸಿ ನಿನ್ನನ್ನು ಈ ಪರಿಸ್ಥಿತಿಗೆ ತಂದ ಪಾಪಿ ಕಣಮ್ಮ, ಪಾಪಿ. ಕ್ಷಮಿಸಿದ್ದೇನೆಂದು ಹೇಳಿಬಿಡಮ್ಮ. ಅಣ್ಣ, ದಯವಿಟ್ಟು ಬಿಡ್ತು ಅನ್ನಡ. ಏನೇ ಆದ್ರೂ ನೀನು ನನ್ನ ಪ್ರೀತಿಯ ಅಣ್ಣನಲ್ವೇ? ಅದರಂತೆ ಇಂದು ನನ್ನ ಮಾನ ಕಾಪಾಡಲು ಬಂದ ನನ್ನ ತಂದೆಯಲ್ವೇ?
ಹೆತ್ತಮ್ಮನಂತೆ ಕರ್ಣ ಸಾಗರಮ್ಮ, ನೀನು ಕರ್ಣ ಸಾಗರಿ. ನಿನ್ನಂತ ಸದ್ಗುಣವಂತೆಯ ಶೀಲವನ್ನು ಹಾಳು ಮಾಡಲು ಹೊರಟ ಏ ಪಾಪಿಯನ್ನು ಉಳಿಸಬಾರದು ತಂಗಿ, ಉಳಿಸಬಾರದು. ಎಲ್ಲವೋ ಕ್ರೂರ ಜಂತುವೆ, ಇನ್ನು ನಿನ್ನನ್ನು ಉಳಿಸಲು ಯಾವ ಶಕ್ತಿಯೂ ಅಡ್ಡ ಬರಲಾರದು. ಇಂದಿಗೆ ಮುಗಿಯಿತು ನಿನ್ನ ಆಯುಷ್ಯ. ವಿಸ್ಮರಿಸುವ ಹೋಗು. ಇನ್ನೊಂದು ಹೆಜ್ಜೆ ಮುಂದಿಟ್ಟದ್ದಾದರೆ ನಿನ್ನ ಪ್ರಾಣ ಕಾಲನ ನೃತ್ಯ ಕಣ್ಣು. ನೋಡಿ, ದಯವಿಟ್ಟು ನನ್ನ ಅಣ್ಣನಿಗೆ ಏನು ಮಾಡಬೇಡಿ, ಬಿಟ್ಟು ಬಿಡಿ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೇನೆ. ಹುಟ್ಟಿನಲ್ಲಿ ಕೈ ಹಾಕಿದ ಮಾತ್ರಕ್ಕೆ ಹಾವು ಕಚ್ಚದೆ ಬಿಟ್ಟಿದ್ದೆ. ಮಿಂಚಿ ನಿಂತ ಮಿಕಕ್ಕೆ ಶಿಕ್ಷೆ ಆಗಲೇಬೇಕು. ಚಾಣಕ್ಯ ಕೊಳ್ಳನು. ನೋಡಿ, ಕೊಲ್ಲುವುದಾದ್ರೆ ನನ್ನನ್ನು ಕೊಂದು ಬಿಡಿ, ನನ್ನ ಅಣ್ಣನಿಗೆ ಏನು ಮಾಡಬೇಡಿ. ನಮ್ಮ ಕಾಮದ ದೃಶ್ಯ ತೀರಬೇಕಾದರೆ ನಿನ್ನಣ್ಣ ರಘುವನ್ನು ಬಲಿಯಾಗಲೇಬೇಕು. ಸುಂದರಿಯರನ್ನು ಸಾಯಿಸಿದರೆ ಕಾಮುಕರ ಹಸು ಹಡಗುವುದೆಂತೂ. ನೋಡಿ, ಕೈ ಮುಗಿದು ಬೇಡ್ಕೊಳ್ತೇನೆ, ಬಡವನ ಮನೆಯ ದೀಪವನ್ನ ಹಾರಿಸಬೇಡಿ. ನಾವು ಎಲ್ಲಾದ್ರೂ ಹೋಗಿ ನಿಮ್ಮ ಕಣ್ಣಿಗೆ ಕಾಣದ ಹಾಗೆ ಬದುಕೊಳ್ಕೊಳ್ತೇವೆ. ದಯವಿಟ್ಟು ನಮ್ಮನ್ನ ಬಿಟ್ಟು ಬಿಡಿ. ಸುಂದರ ಸೌಗಂಧಿಕ ಪುಷ್ಪವೇ ಬಿದ್ದಾದರೆ ಭ್ರಮರವಾದರೂ ಬದುಕುವುದು ಹೇಗೆ? ಹೂ ಇದ್ದಲ್ಲಿ ದುಂಬಿ, ನೀನಿದ್ದಲ್ಲೇ ನಾನು. ನಿರ್ದಯ ರಾಕ್ಷಸರ ಮುಂದೆ ವ್ಯರ್ಥವಾಗಿ ಪ್ರಾರ್ಥಿಸಿದರು ತಂಗಿ. ಈ ದುಷ್ಟರು ನಿನ್ನ ಮೈ ಮುಟ್ಟದೆ ಮೊದಲೇ ದಾಟವರ ನಡಿ. ರಘು, ಹೊರ ದಾಟವನ್ನು ನೋಡಿದರೆ ಈ ಪ್ರಪಂಚವನ್ನೇ ದಾಟಬೇಕಾಗಿತ್ತು. ಅಣ್ಣ, ಕಮಲ, ಎದರೆದರು ಸೋದರಿ. ಬೆದರಿ ಬಾಗಿದರೆ ಶಿರವು ಜೊತೆಗೆ ಶೀಲವೂ ಉಳಿಯದು. ಶೀಲವಾದರೆ ಉಳಿಯಲಿ, ಶಿರವಾದರೆ ಉಳಿಯಲಿ. ಇಲ್ಲಿಂದ ಹೊರದಾಟವನ್ನು ನಡೆ. ಹಾಗಾದರೆ ಹೊರಟು ದುಡುಕಿದ ಪ್ರತಿಫಲವನ್ನು. ಅಯ್ಯೋ ಪಾಪಿಗಳೇ, ನಿಬ್ಬಾಟವನ್ನೇ ಸಾಧಿಸಿದೆಯಾ? ಅಯ್ಯೋ ಪರಮೇಶ್ವರ, ಯಾವ ರೂಪದಲ್ಲಾದರೂ ಬಂದು ನನ್ನ ತಂಗಿಯ ಮಾನವನ್ನು ರಕ್ಷಿಸು. ನನ್ನ ಕೊನೆ ಪ್ರಾರ್ಥನೆ ಪರಮೇಶ್ವರ. ನಿಜವಾಗಿಯೂ ಇವನನ್ನು ಕೊಂದೇ ಬಿಟ್ಟೆಯ? ಮುಂದೇನು ಗತಿ? ಇದು ನಮ್ಮ ಪ್ರಗತಿ, ನಿಮ್ಮ ವೈರಿಯ ಹವನತಿ. ನಾಗರಾಜ್, ನಮ್ಮ ಗುಟ್ಟನ್ನೆಲ್ಲ ಹರಿತ ರಘು ನಮ್ಮಗಳ ಜೀವಕ್ಕೆ ಕಂಟಕ ಪ್ರಾಯವಾಗಿದ್ದ. ವೈರಿ ಎಂಬ ಬೆಳೆಯನ್ನು ಅದರ ಮಳಿಗೆಯಲ್ಲಿ ಚೂಟುವುದೇ ಉತ್ತಮ. ನೀವು ಯಾವುದಕ್ಕೂ ಈ ಚಾಣಾಕ್ಷ ಮತ್ತು ಚಾಣಕ್ಯನ ಉಪಾಯದ ಆದಿಯ ಮೇಲೆ ನಡೆಯುತ್ತಾ ಬಂದಿದ್ದೀರಾ. ಅದರಂತೆ ಇನ್ನಾದರೂ ನಡೆಯುತ್ತಾ ಹೋದರೆ ನಿಮಗೊಂದು ಆಪತ್ತೇ ಇಲ್ಲ. ಇದನ್ನೆಲ್ಲ ಮರೆತು ಈ ಸುಂದರಿಯ ಸ್ವಾದ ಸವಿಯಲು ಸುರಪಾನ ಮಾಡಿ. ಭದ್ರ, ಬಾಸ್, ಭದ್ರ, ಹೇಳಿ ಬಾಸ್. ಅವನ ಎಡವನ್ನು ಎತ್ತಿಕೊಂಡು ಹೋಗಿ ಯಾವುದಾದರೊಂದು
ಒಳ್ಳೆಯ ಪಾಲ ಮಾಡು. ಆಯ್ತು ಬಾಸ್. ತೋರಿಸ್ತೇನೆ ನನಗ ಇಂಗ್ಲೆಂಡ. ಸಣ್ಣ ಹುಡುಗರ ಆಟ ಇನ್ನೂ ಬಿಟ್ಟಿಲ್ಲ. ನನ್ನ ಕನ್ನಡ ಯಾರು ಬಿಟ್ಟಿಲ್ಲ. ಹುಡುಗಿ ನನ್ನ ಯಾರು ಕೈಗಿಲ್ಲ. ನನ್ನ ಕೈ ಹತ್ತಿಲ್ಲ, ನನ್ನ ಕೈ ಇಟ್ಟಿಲ್ಲ. ಮೂರ್ಛಾವಸ್ಥೆಯಲ್ಲಿರುವ ಮನೋಹರಿ ಈ ಮದನನ ಬಾಣದಿಂದ ಘಾಷಗೊಂಡ ಈ ಮಧುಕರನ ತೃಪ್ತಿ ಇಂಗಿಸಲು ಜಾಗೃತ ವ್ಯವಸ್ಥೆಗೆ ನನ್ನ ಅಣ್ಣನಲ್ಲಿ ಅಣ್ಣ ಅಣ್ಣ ಎಲ್ಲಿದ್ದಾನೆ? ಲೋಕದ
ದ್ರೋಹಿಗಳೇ, ನನ್ನ ಅಣ್ಣನನ್ನೇ ಕೊಂದು ಬಿಟ್ರ. ಈ ದೇಹದ ಕ್ಷಣಿಕ ಸುಖದಾಸೆಗಾಗಿ ಒಂದು ಜೀವವನ್ನೇ ಬಲಿ ತೆಗೆದುಕೊಂಡು ಬಿಟ್ರ. ಅಯ್ಯೋ ದೇವರೇ, ಈ ನನ್ನ ಹಾಡು ರೂಪವೇ ನನಗೆ ನನ್ನ ಬಾಳಿಗೆ ಮುಳ್ಳಾಯ್ತಲ್ಲ. ನೀವು ಸದ್ಗುಣರು, ಸಂಪನ್ನರು. ಹೌದು, ನೀವು ಸುಸಂಸ್ಕೃತರು. ನನ್ನನ್ನ ಕೊಲೆ ಮಾಡಿಲ್ಲ, ನನ್ನನ್ನ ಬದುಕಿದ್ದಾನೆ. ಹೌದು, ಸತ್ತಿಲ್ಲ, ಸತ್ತಿಲ್ಲ. ಬಾಸ್, ನೀರಿಲ್ಲದ ಬಾವಿಯಲ್ಲಿ ಮೀನವನ್ನು ಬಿಟ್ಟಿದ್ದಾಯಿತು, ಹಾಗೂ ಅದರಲ್ಲಿರುವ ಮುಳ್ಳುಗಳನ್ನು ತೆಗೆದಿದ್ದಾಯಿತು. ಇನ್ನು ತಿನ್ನಲಿಕ್ಕೆ ತಡ. ವಿಜಯನು ಪ್ರೇಮವೆಂಬ ತೈಲವನಾಗಿ ಕಮಲ ಎಂಬ ದೀಪವನ್ನು ಬೆಳಗಿಸುವ ಮೊದಲೇ ನನ್ನ ಕಾಮ ಬಿರುಗಾಳಿಯಿಂದ ಇವರ ಶೀಲಚ್ಛಾದಿಯನ್ನು ನಂದಿಸಲೇಬೇಕು. ಅಂದಾಗ ಮಾತ್ರ ರಾಜರಕ್ತದ ನಾವು ನೀಚ ರಕ್ತದ ಈ ಹೆಣ್ಣಿನ ಸಂಬಂಧ ಕಡಿದಗೆಯಲು ಸಾಧ್ಯ. ಎದೇ ತಿರುಗನ ತರುಳೆ, ತಡ ಮಾಡದೆ ನಿನ್ನ ಶೀಲವನ್ನು ಒಪ್ಪಿಸಿ ನನಗೆ ತೃಪ್ತಿಪಡಿಸು ಬಾ. ಪೊಲೆ ಅಣ್ಣ ಪೊಲೆ, ಮನ ಮೆಚ್ಚುವ ಕಾರ್ಯ ಮಾಡುತ್ತಿರುವೆ. ನಗುವುದೇತಕ್ಕೆ ನಿಲ್ಲಿಸಿದೆ ನಗಣ್ಣ, ನಗು. ಮನ ತೃಪ್ತಿಯಾಗುವವರೆಗೂ ನಗು. ನಿನ್ನ ಪಾಪದ ಕೊಡ ತುಂಬಿ ತುಳುಕಾಡುವವರೆಗೂ ನಗು. ನಕ್ಕು ನಕ್ಕು ಕೊನೆಗೊಂದು ದಿನ ಅಳುವುದಕ್ಕೂ ತಯಾರಾಗು. ವಿಜಯ್, ಹಸುವಿನಂತಿರುವ ತಾವು ಹುಲಿಯಂತಾಗಬಾರದು. ಬೈಸಿರಿ. ತಮ್ಮ ಮೋಹಿಸಿ ಮದುವೆಯಾಗಲು ಇಚ್ಛಿಸಿದ ಕನ್ಯೆಯನ್ನು ಅಣ್ಣನು ತಂದು ಅತ್ಯಾಚಾರದ ಕೈಯಲ್ಲಿ ಇಚ್ಛಿಸಿದಕ್ಕೆ ಸಹಿಸಬೇಕೆ? ಹಾಲು ಉಣಿಸಿದ ಅಣ್ಣನೇ ಬಿಸಬಿಕ್ಕುವ ಹಾಲಿನಂತಾದದಕ್ಕೆ ಸಹಿಸಬೇಕೆ? ಎಲ ಹವಿಯೇಕಿ, ನಿನ್ನ ನುಡಿಗಳೇಕೆ ಮರ್ಯಾದೆಯನ್ನೇ ಗಡಿಯ ಮೀರುತ್ತವೆ? ಚೊಕ್ಕಡಿಯ ಪಲ್ಲಟಗಳು ಸಮವಾಗಿದ್ದರೆ ನ್ಯಾಯವಣ್ಣ. ನಿನ್ನ ಮರ್ಯಾದೆಯ ಮೇಲೆ ಮೀರಿ ನಿಂತ ನೀತಿಯ ಪಲ್ಲಟ ಭಾರವಾಗಿರುವಾಗ ನನ್ನ ಮಾತಿನ ಮರೆಯನ್ನು ಮೀರಿಸಿ ಅದನ್ನು ಸರಿ ಮಾಡಬೇಡವೇ? ವಿಜಯ್, ಮಲ್ಲಿಗೆಯಂತೆ ಮೃದು ತಾವು, ಮುಳ್ಳಿನೊಂದಿಗೆ ಮಲ್ಲಿಗೆಯ ಸರಸ ಸಲ್ಲದು. ವಿಜಯ್, ಪ್ರಸಂಗ ಒದಗಿದರೆ ಈ ವಿಜಯನು ಕಲ್ಲಿನಂತ ಕಠಿಣವು ಕೂಡ. ಆದರೂ ಗೌಂಡಿಯ ಮುಂದೆ ಕಲ್ಲಿನಾಟವು ನಡೆಯದು. ಕಂಡುದನ್ನು ಕಾಣದವನಂತೆ ಕಣ್ಣು ಮುಚ್ಚಿಕೊಂಡು ಹೋಗುವುದು ಉತ್ತಮ. ಏ ಚಾಣಕ್ಯ, ಈ ನಿನ್ನ ಸಗುನಿ ಬುದ್ಧಿಯನ್ನು ನನ್ನಲ್ಲಿ ಉಪಯೋಗಿಸಬೇಡ. ಇಡೀ ಕೂಳಿಗಾಗಿ ಅರಿದಾಡುವ ನಿನ್ನಂತ ಹುಚ್ಚು ನಾಯಿಯ ಚುಚ್ಚು ಮಾತಿಗೆ ಮುನ್ನಡೆ ಎಯ್ಯುವ ಮೂರ್ಖ ಒಡೆಯ ನಾನಲ್ಲ. ಮೊದಲು ಇಲ್ಲಿಂದ ಮರೆಯಾಗುವ ನೀನು. ಆಸಿಗೆಯ ಹಡಿಯಲ್ಲಿ ಹಾವು ಮಲಗಿದಂತಾಯಿತು, ಹೂವಿನೊಂದಿಗೆ ಮುಳ್ಳು ಹುಟ್ಟಿದಂತಾಯಿತು. ಮುಳ್ಳು ನಾನ ಸುಮಂಗಲೆಯರಾಗಿ ಬಾಳುವ ಸುಕುಮಾರಿಯನ್ನನ್ನು ಕರೆತಂದು ಅವರ ಶೀಲ ಮಂದಿರವನ್ನೇ ಹಾಳು ಮಾಡಲು ಹೊಡೆಯುತ್ತಿರುವ ನೀನು ನಾನು. ನೀತಿ ನಡತೆಯಲ್ಲಿ ಉನ್ನತ ಮಟ್ಟದಲ್ಲಿ ಇರುವ ಹುಡುಗಿಯೊಬ್ಬಳನ್ನು ಮದುವೆ ಎಂಬ ಕಾರಣದಿಂದ ಮುರಿಯಲು ನೀನು ಮುಳ್ಳು, ನಾನು ಮುಳ್ಳು ನಾಗರ. ನೀನು ವಿಷದ ಹೊಂಡ. ನೀನು ನಿನ್ನಂಥವರಿಗೆ ಅಣ್ಣ ಎನ್ನಲು ನಾಚಿಕೆ.
ಸಾಯಬೇಕು. ನೀ ಸುಮಾರ್ಗಗಳು ಸೊತ್ತರೆ ಲೋಕ ಉಳಿಯೋದೆಂತು? ಇಂಥ ದುರುಳರ ಹೊರಳಾಟ ನಿಲ್ಲಿಸಬೇಕಾಗಿದೆ. ಹೋಗೋಣ. ಎಲ್ಲಿಗೆ ಹೋಗುವಿ? ನಿನ್ನಂತ ಮತಿಹೀನ ಮಾನವರಿಂದ ದೂರಾಗಿ, ನಿನ್ನಂತ ಹೃದಯಹೀನ ದಾನವರಿಂದ ದೂರಾಗಿ, ಸೊತ್ತಿದ ನುಡಿಯನ್ನಾಡಿ ಹೋದರೆ ತೃಣಮಾಸ್ತ್ರ ಆಸ್ತಿ ಸಿಗಲಾರದು. ದೇವರು ಕೊಟ್ಟ ಶಕ್ತಿ ರೆಟ್ಟೆಯಲ್ಲಿರುವಾಗ ಯಾವ ನಾಯಿಗೆ ಬೇಕೋ ನಿನ್ನ ಆಸ್ತಿ? ಹಂದಿಯಂತೆ ತಿನ್ನಬೇಕಾದಿತು. ಒಂದು ನರಕ ತಿನ್ನುವುದಾದರೂ ನಿಮ್ಮಂತ ನರರ ರಕ್ತ ಕುಡಿಯುವುದಿಲ್ಲ. ಅವನ ಮಾತು ಬಲು ಸುಲಭ. ಅದನ್ನರಿತಿರಬೇಕಾದವನು ನೀನು. ಮಾತಿಗೆ ಉತ್ತರ ಕೊಡುವುದರಲ್ಲಿ ಬಹಳ ಪಳಗಿರಬಹುದು. ಹೋದರಂತೆ ಪಿಸ್ತೂಲು ಉಪಯೋಗಿಸುವುದರಲ್ಲಿ ಬಹಳ ಪಳಗಿದ್ದೇನೆ. ಈ ಕಾಳಿಂಗನನ್ನು ಕೆಳಗೆ ಹೋಗುತ್ತಿರುವೆಯೋ? ಕಾಳಿಂಗವನ್ನು ವರ್ತಿಸುವ ಶಕ್ತಿ ಈ ಕೃಷ್ಣನಲ್ಲಿದೆ. ಹಾಡಲು ಮಾತು ಬಲಸಲು ಭಾವಿಸಾಯ್. ತರಬೇಕಾದವನು ನೀನು. ನಾಗರಾಜ್, ನಿನಗೂ ನಿನ್ನ ಆಸ್ತಿಗೂ ಗುಡ್ ಬಾಯ್. ಹುಲಿಯು ಬೌನಿನಿಂದ ತಪ್ಪಿಕೊಂಡೋಯಿತು, ಪಾರಿವಾಳ ಪಂಜರದಿಂದ ಹಾರಿಹೋಯಿತು. ಇನ್ನೇನು ಗತಿ? ಗತಿ ಕೆರಳಿದ ಹುಲಿಯೊಂದಿಗೆ ಷಡಸ ಮಾಡಿದವರ ಗತಿ, ಈ ನಾಗರಾಜನ ಕೆಣಕಿದವರ ಗತಿ. ವಿಜಯ್, ಒಂದೇ ಒಡಲಿನ ಮಲಿಮೆಯನ್ನು ಬಂಜ ಮಾಡಿ ಬಚ್ಚಿಟ್ಟುಕೊಳ್ಳಲು ಹಾಬಡರಂಡ ಮನೆಗೆ ಹೋದ ಬಂದ ದ್ರೋಹಿ, ಅರಿಯದೆ ಬಡ ಕೊರಡನ್ನಿಡಿದು ಅಕ್ಕಿಯೋಳು ಮುನ್ನುಕ್ಕಲಿರುವೆನೆಂಬುವುದನ್ನು ನೀನೇನು ಬಲ್ಲೆಯೋ? ನೀನು ಹುಟ್ಟರೀಗ ಬಿಟ್ಟು ಬಿಡು. ನಿನ್ನ ಹುಟ್ಟನ್ನಡಿಗಿಸುವ ಸೊಡಗಾಡು. ಎಲವೇ ಚಂದ್ರ, ನಿನ್ನ ಚಾತುರ್ಯದ ಧನಸ್ಸಿನಿಂದ ನಿನ್ನ ಸಹೋದರಿಯ ಸೌಂದರ್ಯವನ್ನು ಛೇಂಕರಿಸಿ ಮೋಹನಸ್ತ್ರವನ್ನು ಒಡೆದು ನನ್ನಿಂದ ನನ್ನ ಸಹೋದರನನ್ನು ಅಗಲಿಸಿದ ಈ ನಿನ್ನ ಶಗುನಿಯ ಶರಶಂದಾನಕ್ಕೆ ನಾ ಮೆಚ್ಚಿದೆ ಚಂದ್ರ. ನೀನು ನರನರಿಯಾದರೆ ನಾವು ನರನಾಗರು. ಈ ನರನಾಗರೆಂಬ ಉತ್ತಂಬ ನಗರದಲ್ಲಿ ಕತ್ತನ್ನು ಮತ್ತೊಮ್ಮೆ ಹೆತ್ತಲಾದರೆ ನೀವು ಅದರ ಸುತ್ತರಿಯದೆ ದಕ್ಕು ದಯಿಸಿವಿರೆಂಬುದನ್ನು ಮರೆಯದಿರಿ, ಮಾತ್ರ ಮರೆಯದಿರಿ. ಅಂತೂ ನಾನಿಟ್ಟ ಕಿಡಿಯು ದಾವಾಗ್ನೆಯಾಗಿ ಸುಡುತ್ತಲಿದೆ. ಈ ಮನೆಯ ನವರತ್ನದ ಶಿವನ ವಿಗ್ರಹ ಚೂರತನಕ್ಕೆ ವಿಗ್ರಹಕಾರರಾದ ರಘು ವಿಜಯಂದಿರಿಗೆ ನಿರ್ವಿಘ್ನರು. ಒಬ್ಬ ಯಮ ಸದನ ಸೇರಿದ, ಇನ್ನೊಬ್ಬ ಚಂದ್ರ ಸದನ ಸೇರಿದ. ಮಗದೊಬ್ಬನಾದ ನಾಗರಾಜ
ಚಂದ್ರ ತಿರುಗುವುದು ಭೂಮಿಯ ಸುತ್ತು, ಆದರೆ ಈ ಚಾಣಕ್ಯ ತಿರುಗುವುದು ಅವ್ಯಕ್ತಿ ನಾಗರಾಜನ ತ್ರಿಜೋರಿಯ ಹಣದ ಸುತ್ತು. ಸಮಯ ಸಾಧಿಸಿ ಆ ಸಂಪತ್ತನ್ನು ಒತ್ತು ಒಯ್ಯುವುದೇ ಈ ಚಾಣಾಕ್ಷಮತಿ ಚಾಣಕ್ಯನ ಗತ್ತು. ನಿಲ್ಲು ಕಮಲ. ಬೇಡ ವಿಜಯ್, ದುರ್ದೈವಿಯಾದ ಈ ಕಮಲಳ ಬೆನ್ನು ಹತ್ತಬೇಡಿ. ನೋಡಿ, ಈ ಕಮಲಗಾಗಿ ನೀವು ಮನೆ ಮಠವನ್ನು ತೊರೆಯಲು ಬೇಡ. ನಿಮ್ಮಣ್ಣರವರು ನೋಡಿದ ಮನೆತನದ ಹೆಣ್ಣನ್ನು ಮದುವೆಯಾಗಿ ಸುಖದಿಂದಿರಿ. ನಾವೆಷ್ಟೇ ಇದ್ರೂ ಬಡವರು. ನಮಗೂ ನಿಮಗೂ ಆಕಾಶ ಭೂಮಿಯಷ್ಟು ಅಂತರವಿದೆ. ಬಡತನ ಬಾನೆಂದರಿತರು ಅಲ್ಲಿಂದ ಬೀಳುವ ಗಂಗೆ ಈ ಭೂಮಿಯನ್ನು ಸೇರಬೇಕಲ್ಲವೇ? ನೀನೆಂದಿದ್ದರೂ ನನ್ನವಳು. ನಮ್ಮನ್ನು ಬೇರ್ಪಡಿಸಲು ಈ ಜಗತ್ತಿನಲ್ಲಿ ಯಾವ ಶಕ್ತಿಯಿಂದಲೂ ಸಾಧ್ಯವಿಲ್ಲ. ವಿಜಯ್, ನಿಮ್ಮ ಹೃದಯದ ಸನ್ನಿಧಿಯಲ್ಲಿ ನಾನಿದ್ದೀನಲ್ಲ, ನಾನು ಪೂರ್ವ ಜನ್ಮದ ಪುಣ್ಯ ಮಾಡಿದ್ದೆ. ಆದ್ರೆ ಇಂದು ನಡೆದ ಘಟನೆಯನ್ನು ನೆನೆಸ್ಕೊಂಡ್ರೆ ಅಮ್ಮ, ನನ್ನ ಅಣ್ಣನಿಗೆ ಏನ್ ಹೇಳ್ಬೇಕು, ಈ ಮುಖವನ್ನು ನನ್ನ ಅಣ್ಣನಿಗೆ ಯಾವ ರೀತಿ ತೋರಿಸ್ಬೇಕು ಒಂದು ತಿಳಿಸಲ್ಲ. ಕಮಲ, ಇಂದು ನೀನು ಇದೇ ತಾನೇ ಹೊರಳಿದ ಹೂವಿನಂತೆ ಪವಿತ್ರಳಾದರೂ ಸಹ ನಾನು ನಿನ್ನನ್ನು ವರಿಸಲು ಸಿದ್ಧನಿರುವೆ. ಇಲ್ಲ ವಿಜಯ್, ನಾ ಮುಡಿದ ಹೂವಲ್ಲ. ಈ ಹೂವು ಅಪವಿತ್ರವಾಗಬಾರ್ದಿತ್ತು. ನನ್ನ ಪ್ರಾಣವನ್ನು ತೆಗೆದುಬಿಟ್ಟು ನಿನ್ನಂತ ಪ್ರೇಮಿಯನ್ನು ಪಡೆದ ನಾನೇ ಧನ್ಯ. ಇದೇ ಸಮಯದಲ್ಲಿ ಒಂದು ಗೀತೆಯನ್ನು ಆಡಬಾರದು? ಸಂಸಾರ ಸಂಪೂರ್ಣ ಈಗ
ಪ್ರೇಮ ಗಂಗಾ ನನಗೀಗ ನಡೆದ ವಿಷಯ ತಿಳಿಸಿ. ಆ ದುಷ್ಟರಿಗೆ ಕಾನೂನಿನ ಶಿಕ್ಷೆ ಕೊಡಿಸಲೇಬೇಕು. ಡಾರ್ಲಿಂಗ್ ರತ್ನಮ್ಮಲ, ಬೇಗ ಬೇಗನೆ ಬಂದು ನಮ್ಮನ್ನು ಹಿಂಬಾಲಿಸಿ. ಸರಸರ ನಿಮ್ಮ ಹಿಂದೆ ಬರಲು ನಾನೇನು ಕುರಿಯಲ್ಲ, ನಾನೊಂದು ಹೆಣ್ಣು ನವಿಲು ತಿಳಿಯಿತಿ. ಭಲೇ ರತ್ನ, ಆಧುನಿಕ ವೇಷದಲ್ಲಿ ನಾಜೂಕು ಭಾಷೆಯನ್ನು ಕಲಿಸುಬಿಟ್ಟಿ. ಅದು ತಮ್ಮ ಟ್ರೈನಿಂಗ್ ಅಲ್ಲಿ ಮಾವನವರು. ನೋಡವ ರತ್ನಮ್ಮ, ನಾ ಹೇಳಿಕೊಟ್ಟ ರೀತಿಯಲ್ಲಿ ನಡೆದ್ರ ನಿನ್ನ ಬಾಳ್ವೆ ಶುದ್ಧ ಆಗೋದ್ರಾಗ ಯಾವ ಅನುಮಾನ ಇಲ್ಲ ನೋಡವ ರತ್ನಮ್ಮ. ಮನೆ ಏನ್ ಹೇಳ್ತಿ ಎಲ್ಲ ಕೆಲಸನೂ ಮಾಡ್ತೀನಿ. ಒಟ್ಟಿನ ಮ್ಯಾಲ ನಾನು ಕುರ್ತು ಮಾತ್ರ ನಮ್ ಶೆಟ್ರಿ ಹತ್ತಬಾರ್ದು. ಅದ್ರ ಬಗ್ಗೆನ ಚಿಂತೆನೆ ಮಾಡಬೇಡವ್ವ. ನಿನ್ನ ಮುಖ ನೋಡಿದ್ರ ಕಾಶ್ಮೀರದ ಸೇಬಿನ ಬಣ್ಣ ಬಳದಂಗಾಗ್ಯದ. ಮಾವೇ ಆಗ್ಲಿ ಸೇಬೆ ಆಗ್ಲಿ ಕೊಳೆಗಿದ್ದು ಮೊದಲು ತಿಂದ್ರ ಉಪಯೋಗ ಬರುತ್ತೆ. ಚಿಂತೆನೆ ಮಾಡಬೇಡವ್ವ. ನಿನ್ನ ಬಾಳ ಕೊಳೆತ ಹಾಳಾಗದಂಗ ಫ್ರಿಜ್ಜಿನಾಗಿ ರಕ್ಷಿಸ್ತೀನಿ. ಪತ್ತಿಗೆ ಬುದ್ಧಿ ಕಲಸದಂಗ ಅಯ್ಯಯ್ಯೋ ಮಾಮ ನಮ್ಮ ಪತಿದೇವ್ರು ಈ ಕಡೆನೆ ಬರಾಕತ್ತಾರ. ಹಂಗಾರ ರೆಡಿ, 1 2 3 ಸ್ಟಾರ್ಟ್. ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಬಿಸಲ ಧೂಳ